ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಜಾನ್ ಡಿಯರ್ ಟ್ರಾಕ್ಟರ್ 42 HP, ಜಾನ್ ಡಿಯರ್ ಟ್ರಾಕ್ಟರ್ 38 HP ಟ್ರಾಕ್ಟರ್ ಮಾರಾಟಕ್ಕಿದೆ. ವಿಡಿಯೋ ಮಾತ್ರ ಸ್ಕಿಪ್ ಮಾಡಿದ ಪೂರ್ತಿ ಕ್ಲೀನಾಗಿ ಎಂಡ್ವರೆಗೂ ಕೂಡ ಕ್ಲೀನಾಗಿ ನೋಡಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಇಂಟ್ರೆಸ್ಟ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಜಾನ್ ಡಿಯರ್ 5042D 42 HP, ಜಾನ್ ಡಿಯರ್ 5038D ಟ್ರಾಕ್ಟರ್ಸ್ ಆದರೆ ಮಾರಾಟಕ್ಕಿದಾವೆ ಫ್ರೆಂಡ್ಸ್. 42 HP ಹಾರ್ಸ್ ಪರ್ ಗಾಡಿ, 2015 ಮಾಡಲ್. 38 HP ಹಾರ್ಸ್ ಪರ್ ಗಾಡಿ, 2012 ಮಾಡಲ್. ಇಂಜನ್ ವಿತ್ ಗೇರ್ ಬಾಕ್ಸ್ ಕಂಡೀಷನ್ ಆಗಿದಾವೆ. ಎರಡೂ ಕೂಡ ಇನ್ಸೂರೆನ್ಸ್ ರನ್ನಿಂಗ್ ಇದೆ ಫ್ರೆಂಡ್ಸ್. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಗುಡ್ ಕಂಡೀಷನ್ ಆಗಿದಾವೆ. ಎರಡೂ ಕೂಡ ಫಸ್ಟ್ ಪಾರ್ಟಿ ಗಾಡಿಗಳು. 42 HP ಗಾಡಿ, 38 HP ಗಾಡಿ ಕೂಡ ಫಸ್ಟ್ ಪಾರ್ಟಿ ಗಾಡಿ. ಹಾಗೆ ರನ್ನಿಂಗ್ ಅವರ್ಸ್ ನೋಡ್ಕೊಂಡ್ರೆ ಮೀಟ್ರ್ ಎರಡು ಕೂಡ ಸ್ಟಾಪ್ ಆಗಿದೆ ಅಂತ ಹೇಳ್ತವ್ರೆ. 42 HP ಗಾಡಿ ಪ್ರೈಸ್ ನೋಡ್ಕೊಂಡ್ರೆ 3,15,000 ಹೇಳ್ತಾರೆ. 38 HP ಗಾಡಿ ಆದರೆ 2,65,000 ಹೇಳ್ತಾರೆ. ದಾವಣಗೆರೆ ಲೊಕೇಶನಲ್ಲೇ ಗಾಡಿ ಮಾರಾಟಕ್ಕಾದರೆ ಇದಾವೆ. ದಾವಣಗೆರೆ ನಿಯರೇ ಮಾರಾಟಕ್ಕಿದೆ. ಅವ್ರ ನಂಬರ್ ಕೂಡ ಕೆಲ ಟೈಟಲ್ನ ಕೊಟ್ಟಿರ್ತೀನಿ, ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಆಗಿ. ಟೈಮ್ ಪಾಸ್ ಕಾಲ್ಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಇವು ಫಿಕ್ಸೆಡ್ ಪ್ರೈಸಸ್ ಅಲ್ಲ, ಹೆಚ್ಚು ಕಡಿಮೆ ಆಗತ್ತಂತ ಹೇಳ್ತವ್ರೆ. ಹಾಗೆ ಗಾಡಿ ಸೇಲ್ ಆಗಿದ್ರೆ ನಂಬರ್ ತೆಗಿತೀನಿ, ಅವಾಗ ಗಾಡಿ ಸೇಲ್ ಆದಲ್ಲಿ ಲೆಕ್ಕ. ಹಾಗೆ ನೋಡಿದ್ರೆ ಫ್ರೆಂಡ್ಸ್, ಅವ್ರಲಾಗಿದೆ ಈ ವಿಡಿಯೋ ನೆಕ್ಸ್ಟ್ ವಿಡಿಯೋ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.